ನನ್ನ ಸೇಡಿನ ಕಿಡಿ ರಾಜೇಶನ ತಂಗಿ ಮಂಗಳ, ನನ್ನ ಸ್ನೇಹಿತ ಶಂಕರನ ಜೊತೆಗೆ ಮೈ ಮರೆತು ನಿಂತಿದ್ದಾಳಲ್ಲ, ಇದು ಒಂದು ಒಳ್ಳೆಯದೇ ಆಯ್ತು. ಮಂಗಳ, ಇದುವರೆಗೆ ನಾನು ನಿನ್ನನ್ನೇ ಕಾಯುತ್ತಿದ್ದೆ. ನೀನಾಗಿಯೇ ಬಂದು ಬೀಳುತ್ತಿರುವೆ ನನ್ನ ಸೇಡಿನ ಬಲೆಯಲ್ಲಿ. ಆದಷ್ಟು ದಿನ ನಡೆಯುತ್ತದೆ ನಿನ್ನ ಶಂಕರನ ಜೊತೆಗೆ ಪ್ರೇಮದ ಸರಸ ಸಲ್ಲಾಪ. ಎಂದಾದರೂ ಒಂದು ದಿನ ನೀನು ಈ ತ್ಯಾಗರಾಜನ ಬೆಂಕಿಯ ಬೆಲೆಯಲ್ಲಿ ಬಿದ್ದು ಬಾಡುವವರೆಗೂ ನನಗೆ ಸಮಾಧಾನವೇ ಇಲ್ಲ. ಸವಿತಾ ಎತ್ತ ಕಡೆಗೆ ಬರ್ತಾ ಇದ್ದಾಳೆ. ಏನ್ ರಾಜ, ಒಬ್ರೆ ನಿಂತು ಏನೋ ವಿಚಾರ ಮಾಡ್ತಾ ಇರೋ ಹಾಗಿದೆ. ಏನ್ ವಿಶೇಷ? ಏನೂ ಇಲ್ಲ, ನಿನ್ನನ್ನೇ ಕಾಯುತ್ತಿದ್ದೆ. ನನ್ನನ್ನೇ? ಯಾಕೆ? ಹಾ ಸವಿತಾ, ದಿನಾಲು ನಗುಮುಖದಿಂದ ಬರುತ್ತಿದ್ದ ನೀನು ಇಂದು ನೀರಿನಿಂದ ಹೊರತೆಗೆದ ಮೀನಿನಂತೆ ಬರುವಿಯಲ್ಲ. ವಾಟ್ ಈಸ್ ದ ಪ್ರಾಬ್ಲಮ್? ಏನಿಲ್ಲ ರಾಜ, ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕಪ್ಪ ನನಗೆ ವರ ನೋಡಿದ್ದಾರೆ. ಈ ಊರ ರಾಹುಬಹದ್ದೂರ್ ರಾಯರ ಮಗ ರವಿ ಜೊತೆ ನಿಶ್ಚಯಕರಣ ಮಾಡ್ತಾ ಇದ್ದಾರೆ. ವಾಟ್? ರವಿ? ರವಿ ಅಂದರೆ ಶಂಕರನ ತಮ್ಮವೇ? ಹೌದು. ವೆರಿ ಗುಡ್. ಹೌದು, ನೀನು ಈ ಮದುವೆಗೆ ಒಪ್ಪಿರುವಿಯಾ? ಇಲ್ಲ. ಸವಿತಾ, ನೀನು ರವಿ ಒಂದಿಗೆ ಮದುವೆಯಾಗಲು ಯಾಕೆ ಒಪ್ಪಲಿಲ್ಲ? ಏನ್ ಹೇಳ್ತಾ ಇದ್ದೀರಾ ರಾಜ? ನಾನು ರವಿ ಜೊತೆ ಮದುವೆ ಆಗ್ಬೇಕು? ಅದೆಂದಿಗೂ ಸಾಧ್ಯವಿಲ್ಲ. ನಾನು ಈಗಾಗಲೇ ಒಂದು ನಿರ್ಧಾರ ಮಾಡಿದ್ದೇನೆ. ತಾಳಿ ಕಟ್ಟಿಸಿಕೊಂಡ್ರೆ ಅದು ನನ್ನ ಪ್ರಿಯಕರ ನಿಮ್ಮೊಂದಿಗೆ, ಇಲ್ದಿದ್ರೆ ಯಾರ ಜೋಡಿ ತಾಳಿ ಕಟ್ಟಿಸಿಕೊಳ್ಳಬಾರದು ಎಂದು. ಸವಿತಾ, ನೀನು ತಪ್ಪು ದಾರಿ ತುಳಿಯುತ್ತಿರುವಿಯ. ನೀನು ರವಿ ಒಂದಿಗೆ ಮದುವೆಯಾದರೆ ನಿನ್ನ ಜೀವನ ಸುಖವಾಗಿ ಸಾಗಬಹುದು. ರಾಜ, ವಾಟ್ ಆರ್ ಯು ಟಾಕಿಂಗ್? ಏನ್ ಹೇಳ್ತಾ ಇದ್ದೀರಾ ನೀವು? ಒಬ್ಬರಿಗೆ ಮನಸ್ಪೂರ್ವಕವಾಗಿ ಪ್ರೀತಿಸಿ ಮತ್ತೊಬ್ಬರಿಗೆ ಮೈ ಒಪ್ಪಿಸಬೇಕೆ? ಅದೆಂದಿಗೂ ಸಾಧ್ಯವಿಲ್ಲ. ಸವಿತಾ, ನಾನು ನೀನು ಪ್ರೀತಿಸುತ್ತಿದ್ದೇವೆ ನಿಜ, ಆದರೆ ಏನು ಮಾಡಲಿ, ನನಗೂ ಮನಸ್ಸು ಒಪ್ಪುವುದಿಲ್ಲ. ನೀನು ರವಿ ಒಂದಿಗೆ ಮದುವೆಯಾದರೆ ನಾವಿಬ್ಬರು ಸುಖವಾಗಿ ಇರಬಹುದು. ಅದನ್ನೇ ಹೇಳುತ್ತಿರುವೆ. ಇಂಥ ಸಮಯ ನಾವೇನಾದರೂ ಕಳೆದುಕೊಂಡರೆ ನಾವೇ ಹುಚ್ಚರು ಆಗಬಹುದು. ಅಲ್ಲ ರಾಜ, ಏನು ಮಾತಾಡ್ತಾ ಇದ್ದೀರಾ? ರವಿಯೊಂದಿಗೆ ನಾನು ಮದುವೆ ಆದ್ರೆ ನಾವಿಬ್ರು ಹೇಗೆ ಸುಖವಾಗಿರಲು ಸಾಧ್ಯ? ನಾನು ಮದುವೆ ಆದ್ಮೇಲೆ ರವಿ ಮನೆಗೆ ಹೋಗ್ತೀನಿ ಅಂದ್ಮೇಲೆ ನಿಮ್ಮ ಜೊತೆ ನಾ ಹೇಗ್ರಿ ಸುಖವಾಗಿರ್ಲಿ? ಇದೆಲ್ಲ ಏನು ಬೇಡ. ನಾವಿಬ್ರು ಮದುವೆಯಾಗಿ ಸುಖವಾಗಿರೋಣ. ಏನಂತೀರಾ? ಸವಿತಾ, ನೀನು ರವಿಯೊಂದಿಗೆ ಮದುವೆಯಾದರೆ ನಾವು ಮಾಡಬೇಕಾದ ಕೆಲಸವನ್ನು ಸುಲಭವಾಗಿ ಮಾಡಬಹುದು. ನೀನು ರವಿ ಒಂದಿಗೆ ಮದುವೆಯಾದರೆ ರವಿ ಹೆಸರಿಗೆ ಮಾತ್ರ ನಿನ್ನ ಗಂಡ, ನಾನು ಇರುವುದು ನಿನ್ನ ಜೊತೆಗೇನೆ. ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗೆ ಸರಿಯಾಗಿ ಗೊತ್ತಾಗ್ಲಿಲ್ಲ. ರವಿ ಜೊತೆ ಮದುವೆ ಆದ್ರೆ ನಾವ್ ಹೇಗೆ ಸುಖವಾಗಿರ್ಲು ಸಾಧ್ಯ? ಸವಿತಾ, ಕೋಗಿಲೆ ತನ್ನ ಮೊಟ್ಟೆಯನ್ನು ಕಾಗೆಯ ಗೂಡಿನಲ್ಲಿ ಇಟ್ಟು ಹೋಗುತ್ತದೆ, ಆದರೆ ಕಾಗೆ ಮರಿ ಮಾಡಿ ಬೆಳೆಸುತ್ತದೆ. ಆಮೇಲೆ ಕೋಗಿಲೆ ಕಾಗೆಯನ್ನು ಬಿಟ್ಟು ತನ್ನ ಸಂಗಾತಿಯನ್ನೇ ಸೇರುತ್ತದೆ. ಅದರಂತೆ ನಾವಿಬ್ಬರೂ ಇದ್ದೇವೆ. ಆ ಗಂಡು ಹೆಣ್ಣೆಂಬ ಹಕ್ಕಿಗಳಂತೆ ಇರುವಾಗ ನಿನ್ನನ್ನು ಮರೆಯುವುದು ಹೇಗೆ ಸಾಧ್ಯ? ರಾಜ, ನಾನು ಅಷ್ಟೇ ರಾಜ. ನಿಮ್ಮನ್ನ ನನ್ನ ಮನಸ್ಸಿನ ದೇವರು ಎಂದು ತಿಳಿದುಕೊಂಡಿದ್ದೇನೆ. ಮರೆಯೋ ಮಾತೆಲ್ಲಿಂದ ಬಂತು? ಸದಾ ನೀವು ನನ್ನ ನೆನಪಲ್ಲೇ ಇರ್ತೀರಾ. ಆಯ್ತೆ? ಸವಿತಾ, ಹಾಗೆ ಹೊರಟಿಯಲ್ಲ, ಮತ್ತೇನ್ ಮಾಡ್ಬೇಕಿತ್ತು? ಏನು ಮಾಡಲಿ ಅಂತ ನನ್ನನ್ನೇ ಕೇಳುತ್ತಿರುವಿಯಲ್ಲ. ಇದುವರೆಗೂ ಕಾದು ಕಾದು ಒಕ್ಕೇರಿವ ಹಾಲಿನಂತ ಈಗೆಲ್ಲಕ್ಕೆ ಒಂದು ಸಿಹಿ ಮುತ್ತನ್ನು ಕೊಟ್ಟು ಹೋಗಬಹುದು. ಅಲ್ಲ ರಾಜ, ನೋಡಿ ಮದುವೆ ಸಮೀಪದಲ್ಲಿದೆ. ಮದುವೆ ಮುಗಿಲಿ, ಅದಾದ ಕೆಲ ಗಂಟೆ ಮೇಲೆ ಇದ್ದೇ ಇದೆಯಲ್ಲ ನಮ್ಮ ಪ್ರೇಮ ಕಲಾಪ.
ಓಹೋ, ಈಗ ನೀನು ನನಗೆ ಒಂದು ಮುತ್ತನ್ನು ಕೊಟ್ಟರೆ ಮುಂದೆ ನಿನ್ನ ಗಂಡನಿಗೆ ಕಡಿಮೆಯಾಗಬಹುದು. ಹೋಗು ಹೋಗು. ಏನ್ ಮಾತಾಡ್ತಾ ಇದ್ದೀರಾ ರಾಜ ನೀವು? ಅಲ್ಲ, ಬರೀ ನಾನು ಇದು ಒಂದು ಮಾತು ಹೇಳೋದಕ್ಕೆ ಇಷ್ಟೊಂದು ಕೋಪನೆ ಮಾಡ್ಕೊಳ್ಳೋದು ನೋಡಿ. ಮದುವೆ ಆದ್ಮೇಲೆ ನಾವಿಬ್ರು ಯಾವಾಗ್ಲೂ ಒಂದಾಗ್ಲೇ ಇದ್ದೇ ಇರ್ತೀವಿ ಅಂತ ಹೇಳಿದೆ. ಇಷ್ಟಕ್ಕೂ ನಿಮಗೇನು ಒಂದು ಮುತ್ತು ತಾನೇ ಬೇಕು? ಆಯ್ತು, ನಿಮ್ ಇಷ್ಟದಂತೆ ಆಗ್ಲಿ. ಸಿರೆ ಬಾಮಿ ನೀಲಾದ